प्रीतिय विद्यार्थिगळिगे वेलकम टू माय चैनल। इवत्तु नावु 8ने तरगतिय गणित विषय अध्याय 3 ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಭ್ಯಾಸ 3.3 ಇದರಲ್ಲಿ ಬರುವಂತಹ ಲೆಕ್ಕಗಳನ್ನು ಇವತ್ತೇನ್ ಮಾಡೋಣ ತಿಳಿದುಕೊಳ್ಳೋಣ। ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಗೆ ಹೊಸದಾಗಿ ನೀವು ಭೇಟಿ ಕೊಟ್ಟಿದ್ರೆ ಪ್ಲೀಸ್ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ವಿಡಿಯೋ ಅನ್ನ ಕೊನೆ ತನಕ ನೋಡಿ। ಓಕೆ, ಹಾಗಾದ್ರೆ 3.3 ಇದರಲ್ಲಿ ಬರ್ತಕ್ಕಂತ ಲೆಕ್ಕಗಳನ್ನು ನಾವು ಇವತ್ತು ಏನು ಮಾಡೋಣ, ಒಂದೊಂದಾಗಿ ಇವತ್ತು ಬಿಡಿಸೋಣ। ನೋಡಿ ಮಕ್ಕಳೇ, ಪುಸ್ತಕದಲ್ಲಿ ನೀವು ಕೂಡ ಯೂಸ್ ಮಾಡಬೇಕು। ಒಂದೇ ಪ್ರಾಬ್ಲಮ್ ಏನಿದೆ ಅಂತಂದ್ರೆ 3x = 2x + 18। ಓಕೆ, ಇಲ್ಲಿ ನಾವು ಏನು ಮಾಡಬೇಕು ಅಂತಂದ್ರೆ x ನ ಬೆಲೆಯನ್ನು ಕಂಡುಹಿಡಿಬೇಕು। x ನ ಬೆಲೆಯನ್ನು ಕಂಡುಹಿಡಿಬೇಕಾದ್ರೆ ಇದೊಂದು ಅದು ಏನು ರೇಖಾತ್ಮಕ ಸಮೀಕರಣ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಿದೆ। ಸಜಾತಿ ಪದಗಳನ್ನು ಏನು ಮಾಡಬೇಕು, ಒಂದು ಸೈಡ್ ಮಾಡಬೇಕು। 3x ಇದೆ, ಇದು ಈ ಕಡೆ ತೆಗೆದುಕೊಂಡು ಬಂದ್ರೆ -2x ಆಗುತ್ತೆ = 18। ಓಕೆ, ನೆಕ್ಸ್ಟ್ ನೋಡಿ, 3 ರಲ್ಲಿ 2 ಆದ್ರೆ 1 ಅಂದ್ರೆ x = 18। ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ, ಬಹಳಷ್ಟು ಸರಳವಾಗಿ ನಾವು ರೇಖಾತ್ಮಕ ಸಮೀಕರಣಗಳನ್ನು ಏನು ಮಾಡಬಹುದು, ಬಿಡಿಸಬಹುದು। ಇನ್ನೊಂದು ಏನು ಹೇಳಿದ್ದಾರೆ ಅಂತಂದ್ರೆ ಅವರು ಸಮೀಕರಣಗಳನ್ನು ಬಿಡಿಸಿ ಉತ್ತರವನ್ನ ಪರೀಕ್ಷಿಸಿ ಅಂತ ಹೇಳಿದ್ದಾರೆ। ಇದರ ಒಂದು ನಾನು ಏನು ಮಾಡ್ತೀನಿ, ನಿಮಗೆ ತಾಳೆ ನೋಡೋದು ಅಂತ ಕರೀತಾರಲ್ಲ ಅದನ್ನ ತಿಳಿಸಿ ಕೊಡ್ತೀನಿ। ನೋಡಿ, x ನ ಬೆಲೆ 18 ಐತಲ್ಲ, ಅದನ್ನ x ಎಲ್ಲೆಲ್ಲಿದೆ ಅಲ್ಲ ಅಲ್ಲಿ ತುಂಬಬೇಕು। ನೋಡಿ, 3x = 2x + 18 ಹೌದಾ, 3 * 18 = 2 * 18 + 18। ಅರ್ಥ ಆಗ್ತಾ ಇದೆಯಲ್ಲ ವಿದ್ಯಾರ್ಥಿಗಳೇ, ತಾಳೆ ನೋಡೋದು ಅಥವಾ ಪರೀಕ್ಷೆ ಮಾಡೋದು ಅಂತ। 18 ಮೂರಲೇ ಎಷ್ಟು ಆಗುತ್ತೆ ಮಕ್ಕಳೇ, 54 ಹೌದಲ್ಲ। ನೆಕ್ಸ್ಟ್ 18 ಎರಡಲೇ ಎಷ್ಟು, 36 + 18 54 = 36 ಮತ್ತು 18 ಅನ್ನು ಮಾಡಿ ಅದು ಕೂಡ ಎಷ್ಟು ಆಗುತ್ತೆ, 54 ಆಗುತ್ತೆ। ಆವಾಗ LHS = RHS ಬಂದ್ಬಿಟ್ರೆ ನಾವು ಕಂಡುಹಿಡಿದಿರತಕ್ಕಂತ x ನ ಬೆಲೆ 18 ಏನಿದೆ ಅಲ್ಲ ಇದು ಸರಿಯಾಗಿದೆ ಅಂತ ನಮಗೆ ಕನ್ಫರ್ಮ್ ಆಗುತ್ತೆ। ಎಕ್ಸಾಮ್ ಗಳಲ್ಲಿಯೂ ಕೂಡ ನೀವು ಏನು ಮಾಡಬೇಕು, ತಾಳೆಯನ್ನ ನೋಡುವುದರ ಮೂಲಕ, ಇದು ಒಂದೇ ಅಲ್ಲ ಪ್ರಾಬ್ಲಮ್ಸ್, ಎಲ್ಲಾ ಪ್ರಾಬ್ಲಮ್ಸ್ ಗಳಿಗೂ ತಾಳೆ ನೋಡೋದು ಇದ್ದೇ ಇರುತ್ತೆ, ಅದನ್ನ ಕನ್ಫರ್ಮ್ ಮಾಡ್ಕೊಂಡ್ರೆ ನಿಮ್ಮ ಮಾರ್ಕ್ಸ್ ನಿಮ್ಮ ಕೈಯಲ್ಲೇ ಇದ್ದ ಹಾಗೆ ಹೌದಲ್ವಾ, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಮಾರ್ಕ್ಸ್ ಕಟ್ ಮಾಡುವಂತ ಸಾಧ್ಯತೆ ಇರೋದಿಲ್ಲ ಮಕ್ಕಳು। ಸೆಕೆಂಡ್ ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ ಏನಿದೆ ನೋಡಿ, 5t -3 = 3t -5 ಹೌದಲ್ಲ, ಪುಸ್ತಕ ನೋಡ್ತಾ ಇದ್ದೀರಲ್ಲ। ಓಕೆ, ಇಲ್ಲೂ ಕೂಡ ನೋಡಿ ಸಜಾತಿ ಪದಗಳನ್ನು ಒಂದು ಸೈಡ್ ಮಾಡಿ, 5t ಇದು = ದಾಟ್ ಬರಬೇಕಾದ್ರೆ ಒನ್ ಪಾಯಿಂಟ್ ಅನ್ನು ಗಮನಿಸಿ ಮಕ್ಕಳೇ, ಪ್ಲಸ್ ಇದ್ರೆ ಮೈನಸ್, ಮೈನಸ್ ಇದ್ರೆ ಪ್ಲಸ್, ಇಂಟು ಇದ್ರೆ ಭಾಗಾಕಾರ ಆಗುತ್ತೆ, ಭಾಗಾಕಾರ ಇದ್ರೆ ಗುಣಾಕಾರ ಆಗುತ್ತೆ। ಓಕೆ, 3t ಹೌದಾ = -5 ಇದೆ ಇಲ್ಲಿ, ಈ ಕಡೆ ಹೋದ ತಕ್ಷಣ ಏನಾಗುತ್ತೆ ಮಕ್ಕಳೇ, ಈ -3 ಇದ್ದಿದ್ದು ಈ ಕಡೆ ಬಂದ್ರೆ +3 ಆಗುತ್ತೆ, ಐದರಲ್ಲಿ 3 ಹೋದ್ರೆ 2t = ಇಲ್ಲಿ ನೋಡಿ ಸ್ವಲ್ಪ ಗಮನಿಸಿ, -5 +3 ಇದೆ ಅಲ್ವಾ, ವಿರುದ್ಧ ಚಿಹ್ನೆಗಳಿದ್ರೆ ಏನ್ ಮಾಡ್ಬೇಕು, ಇಲ್ಲಿ ನಾವು ಕಳಿಬೇಕು, ಕಳೆದು ದೊಡ್ಡಂಕಿ ಹಿಂದಿನ ಚಿಹ್ನೆನ ಇಡಬೇಕು, ಇದನ್ನ ಫಸ್ಟ್ ನೀವು ಗಮನಿಸಬೇಕು। ಇದಕ್ಕೆ ಸಂಬಂಧಿಸಿದ ವಿಡಿಯೋನ ನಾನು ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡಿ, ಇಲ್ಲಿ ನೋಡಿ -2 ಆಗುತ್ತಲ್ಲ। ಓಕೆ, t = ಹೌದಾ, t = -2 ಅಪಾನ್ 2, ಈ 2 ಈ ಕಡೆ ಬಂದು ಡಿವೈಡ್ ಆಗುತ್ತೆ, ಎರಡೊಂದೇ ಎರಡೊಂದೇ, t = -1 ಹೌದಲ್ವಾ, ಇದನ್ನ ನೀವು ಕೂಡ ಹಾಕಿ ಪರೀಕ್ಷಿಸಬಹುದು। ಅರ್ಥ ಆಯ್ತಲ್ಲ, ನೆಕ್ಸ್ಟ್ ಮೂರನೇ ಸಮಸ್ಯೆ, 5x + 9 = 5 + 3x ಓಕೆ, ನೋಡಿ ಇದನ್ನ ಯಾವ ರೀತಿಯಾಗಿ ಬಿಡಿಸಬೇಕು ಮಕ್ಕಳೇ, ಈಜಿ ಇದೆಯಲ್ಲ। ಈಗೇನ್ ಮಾಡೋಣ, ಎಕ್ಸ್ ಎಕ್ಸ್ ಅನ್ನು ಒಂದ್ ಸೈಡ್ ಮಾಡೋಣ, ಸಂಖ್ಯೆಗಳನ್ನು ಒಂದ್ ಸೈಡ್ ಮಾಡೋಣ, 5x - 3x = ದಾಟಿದ ಫಸ್ಟ್ ಸಂಖ್ಯೆನ ಹಾಗೆ ಬರೀರಿ, ಇದು ಈ ಕಡೆ ಹೋದ ತಕ್ಷಣ -9 ಹೌದಲ್ಲ, ಐದರಲ್ಲಿ 3 ಹೋದ್ರೆ 2x, ಇಲ್ಲಿ ನೋಡಿ 9ರಲ್ಲಿ 5 ಕಳಿಬೇಕು ನಾವು, ದೊಡ್ಡಂಕಿ ಹಿಂದಿನ ಚಿಹ್ನೆ ಇಡಬೇಕು, -4 x = -4 upon 2 ಹೌದಾ, ಈಗೇನ್ ಮಾಡಬೇಕು, ಕಡಿತ ಹೊಡಿಬೇಕು, ಎರಡೊಂದ್ಲೆ ಎರಡೆರಡ್ಲೆ, x = -2 ಆ ಚಿಹ್ನೆಯನ್ನ ಬರೆಯುವುದನ್ನ ಬಿಡಬಾರ್ದು, ಮೈನಸ್ ಪ್ಲಸ್ ಗೆ ಬಹಳ ವ್ಯತ್ಯಾಸ ಇದೆ, ಅದು ನಿಮ್ಗೆ ಈಗಾಗಲೇ ಗೊತ್ತಿದೆ, -2 ಅರ್ಥೈತಲ್ಲ ಮಕ್ಕಳೇ, ಎಷ್ಟು ಪ್ರಾಬ್ಲಮ್ಸ್ ಅದು, 3 ಪ್ರಾಬ್ಲಮ್ಸ್ ಅದು। ಇನ್ನು ನೆಕ್ಸ್ಟ್ 4ನೇ ಪ್ರಾಬ್ಲಮ್ ನೋಡಿ,
4z plus 3 is equal to 6 plus 2z. New problems ಅನ್ನು ಬರ್ಕೋಬೇಕು. ಈಗ ನೋಡಿ, ಈಗೂ ಕೂಡ ಅದೇ ತರನಾಗಿ 4z minus 2z is equal to 6 minus 3. ಓಕೆ, 4 ಅಲ್ಲಿ 2 2 ಹೋದ್ರೆ 2z is equal to 3. Z is equal to 3 upon, ಇದು ನೋಡಿ ಈ ಕಡೆ ಬಂದ್ಬಿಡುತ್ತೆ 3 upon 2 ಆಗುತ್ತೆ. ಹೌದಲ್ಲ, ಈಜಿ ಇದೆ. ನೀವು ಇದನ್ನ ಏನು ಮಾಡಬೇಕು, z ಜಾಗದಲ್ಲಿ ಹಾಕ್ಬಿಟ್ಟು LHS is equal to RHS ಅಂತ ಕಂಡುಹಿಡ್ಕೋಬೇಕು ಮಕ್ಕಳೇ. ಐದನೇ ಪ್ರಾಬ್ಲಮ್ ನೋಡಿ, 2x minus 1 is equal to 14 minus x. ನೋಡಿ ಇದು ಕೂಡ ಸೇಮ್, xx ಅನ್ನು ಒಂದು ಸೈಡ್ ಮಾಡಿ 2x, ಇದು ಮೈನಸ್ ಇದೆ ಈ ಕಡೆ ಬಂದ ತಕ್ಷಣ ಪ್ಲಸ್ x is equal to 14 plus 1, ಎರಡ ಒಂದ 3x is equal to 15, x is equal to 15 upon 3, 3 ಅಂದ್ರೆ 3 ಇಲ್ಲ 15, x is equal to 5. ನೋಡಿ ಪಟ್ಟಂತ ಲೆಕ್ಕಗಳನ್ನ ಏನ್ ಮಾಡಬಹುದು, ನಾವು ಬಿಡಿಸಬಹುದು. ಇನ್ನ 6th ಒನ್ ಪ್ರಾಬ್ಲಮ್, 6th ಒನ್ ಏನಿದೆ ನೋಡಿ, ಫಸ್ಟ್ ಬರ್ಕೊಳ್ಳೋಣ, 8x plus 4 is equal to 3 into the bracket x minus 1 plus 7. ನೋಡಿ ಫಸ್ಟ್ ಲೆಕ್ಕವನ್ನ ಈಗ ಏನ್ ಮಾಡೋಣ, ಬ್ರಾಕೆಟ್ ಅನ್ನ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಮಾಡೋಣ ಮಕ್ಕಳೇ. 8x plus 4 is equal to 3 into x, 3x minus 3 ಅಂದ್ರೆ 3 plus 7. ಓಕೆ, ಈಗೇನ್ ಮಾಡೋಣ, ಸಂಖ್ಯೆಗಳು ಒಂದ್ ಸೈಡು, ಬೀಜಾಕ್ಷರಗಳನ್ನು ಒಳಗೊಂಡಿರ್ತಕ್ಕಂಥ ಅವುಗಳನ್ನ ಒಂದ್ ಸೈಡು, ಇದು ಮೈನಸ್ 3x ಆಗುತ್ತೆ. ಈಗ ನೋಡಿ ಮೈನಸ್ 3 ಪ್ಲಸ್ 7, ಈ ಪ್ಲಸ್ 4 ಇದ್ದಿದ್ದು ಈ ಕಡೆ ಹೋಗಿ ಏನಾಗುತ್ತೆ, ಮೈನಸ್ 4 ಆಗುತ್ತೆ. ಎಂಟ್ರಲ್ಲಿ 3 ಹೋದ್ರೆ ಎಷ್ಟಾಗುತ್ತೆ ಮಕ್ಕಳೇ, 5, 5 x is equal to, ಇಲ್ಲಿ ನೋಡಿ ಸ್ವಲ್ಪ ಇಲ್ಲಿ ಒಂದೊಂದಾಗಿ ಮಾಡ್ತಾ ಹೋಗೋಣ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಎರಡು ಅಪೋಸಿಟ್ ಇದ್ರೆ ಕಳಿಬೇಕಲ್ವಾ. 7ರಲ್ಲಿ 3 ಹೋದ್ರೆ 4, ಹೌದಾ, ಇದೇನಾಗುತ್ತೆ 4 ಆಗುತ್ತೆ, ದೊಡ್ಡ ಅಂಕೆ ಹಿಂದಿನ ಚಿಹ್ನೆ ಪ್ಲಸ್ ಆಟೋಮೆಟಿಕ್, ಮೈನಸ್ 4 is equal to 4ರಲ್ಲಿ 4 ಹೋದ್ರೆ 0. ಇಲ್ಲಿ ನೋಡಿ x is equal to 0 upon 5, ಹಾಗಾದ್ರೆ x is equal to ಎಷ್ಟು, 0, ಅಂದ್ರೆ ಅಂಶದಲ್ಲಿ 0 ಇದ್ರೆ ಗೊತ್ತಾಗುತ್ತಲ್ಲ ಈ ರೀತಿಯಾಗಿ ಭಾಗಿಸ್ಬೇಕು ಇದನ್ನ, ಐ 0 ಅಲ್ಲ 0 ಅಂದಂಗೆ ಆನ್ಸರ್ ಎಷ್ಟಾಗುತ್ತೆ, 0. ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಏಳನೇ ಪ್ರಾಬ್ಲಮ್ ಏನಿದೆ ನೋಡಿ, ಏಳನೇ ಪ್ರಾಬ್ಲಮ್ ಫಸ್ಟ್ ಬರ್ಕೊಳ್ಳೋಣ ಲೆಕ್ಕ, x is equal to 4 by 5 x plus 10. ಓಕೆ, ಇಲ್ಲಿ ನೋಡಿ ಈಗ ಏನ್ ಮಾಡಬೇಕು, ನಾವು ಈ 4 upon x, ಅದು 4 upon 5 ಇದೆ ಅಲ್ಲ, ಅದನ್ನ ಏನ್ ಮಾಡ್ಬೇಕು, ಈ ಕಡೆ ಏನ್ ಮಾಡ್ಕೋಬೇಕು, ಗುಣಾಕಾರವನ್ನ ಮಾಡ್ಕೋಬೇಕು, ಹೌದಾ. ಹಾಗಾದ್ರೆ ಫಸ್ಟ್ ಮಾಡೋಣ, x is equal to 4 into x, 4x plus 40 upon 5, ಆಯ್ತಾ. ಇದನ್ನ ಓರೆ ಗುಣಾಕಾರ, ಇದು ಈ ಕಡೆ ಗುಣಾಕಾರ ಆಗುತ್ತೆ, ಇದು ಇಲ್ಲಿ ಇಲ್ಲೊಂದು ಏನಾದ್ರು ಇತ್ತಂದ್ರೆ ಇದು ಈ ಕಡೆ ಗುಣಾಕಾರ ಆಗುತ್ತೆ. ಹೀಗಾಗಿ 5x is equal to ಡೈರೆಕ್ಟ್ ಆಗಿ 4x plus 40. ನೋಡಿ ನೆಕ್ಸ್ಟ್ 4x ಈ ಒಂದ್ ಸೈಡ್ ಮಾಡೋಣ, 5x minus 4x is equal to 40, ಐದರಲ್ಲಿ 4 ಹೋದ್ರೆ 1, ಅಂದ್ರೆ x ಉಳಿತು, x is equal to 40. ಈಸಿ ಇದೆಯಲ್ಲ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಎಂಟನೇ ಸಮಸ್ಯೆ ಏನು ಅಂತ ನೋಡೋಣ. ಎಂಟನೇ ಸಮಸ್ಯೆ, 2x upon 3 plus 1 is equal to 7x upon 15 plus 3. ಓಕೆ, ಸಮಸ್ಯೆ ಇದು. ಈಗ ಏನ್ ಮಾಡೋಣ, ಇಲ್ಲಿ ನೋಡಿ ಗಮನಿಸಿ, ಲಸಾ ನಿಮ್ಗೆ ಗೊತ್ತಿದೆ, ಇಲ್ಲಿ ಏನೂ ಇರಲಿಲ್ಲ ಅಂದ್ರೆ ಏನಿರುತ್ತೆ ವಿದ್ಯಾರ್ಥಿಗಳೇ, ಒಂದಿರುತ್ತೆ, ಇಲ್ಲೂ ಏನಿರಲಿಲ್ಲ ಅಂದ್ರೆ ಒಂದಿರುತ್ತೆ. ಈಗ ಇದ್ರದ್ದು ಏನಾಗುತ್ತೆ, 3 ಆಗುತ್ತೆ ಅಲ್ವಾ, 3 ಒಂದ್ಲೇ 1 ಮೂರ್ಲೆ, ಹೌದಲ್ಲ. 2x ಪ್ರತಿಯೊಂದು ಸ್ಟೆಪ್ ಅನ್ನ ನೀವು ಗಮನಿಸಿ, 1 ಮೂರ್ಲೆ 3 ಅಪಾನ್ 3. ಓಕೆ, ಅರ್ಥ ಆಯ್ತಲ್ಲ. ಇದನ್ನು ಹಾಗೆ 15 ಒಂದ್ಲೆ 15 ಅಂತ ಇಟ್ಕೋಬೇಕು ನಾವು. ನೆಕ್ಸ್ಟ್ ಏನಾಗುತ್ತೆ, ಈ ತೆರನಾಗಿ 15 ಒಂದ್ಲೇ ಆಗುತ್ತೆ, ಇದು ಒಂದು 15ಲೆ, ಅಂದ್ರೆ 7x ಪ್ಲಸ್ 15 ಮೂರ್ಲೆ 45 ಅಪಾನ್ 15. ಅರ್ಥ ಆಗ್ತಾ ಇದೆಯಲ್ಲ. ಈಗ ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಓರೆ ಗುಣಾಕಾರ, ಇವೆರಡು ಗುಣಾಕಾರ ಆಗ್ತವೆ ಮಕ್ಕಳೇ, ಇವೆರಡು ಏನಾಗ್ತವೆ, ಗುಣಾಕಾರ ಆಗ್ತವೆ. ಹೀಗಾಗಿ ನಾವೇನ್ ಮಾಡ್ಬೇಕು ಅದನ್ನ, ಈಗ 15 2x ಪ್ಲಸ್ 3
इजिकल टू मूरु योलु एक्स प्लस नल्वत्ताइदु ओके क्लियर आगता इदे ईगा गुणाकार माड़ी हद्नैद एरडले मूवत्तु एक्स प्लस हद्नैद मूरले एष्टु नल्वत्ताइदु नेक्स्ट योलु मूरले इप्पत्तोंदु एक्स प्लस हद्नैद अदु नल्वत्ताइदु मत्तु इंटु मूरु मूरु माड्रि नल्वत्ताइद मूरले एष्टु आगुत्ते नल्वत्ताइद मूरले गुणाकार माड्बेकु मूरैदले हद्नैदा मूर नाकले हन्नेरडु वंदु हदिमूरु वंदनूर मूवत्तैदु एक्स एक्स वन सैड माडोणवा मूवत्तु एक्स माइनस इप्पत्तोंदु एक्स इजिकल टू वंदनूर मूवत्तैदु माइनस नल्वत्तैदु अर्थ आगता इदेयल्ल ಈಗ ನೋಡಿ 30 ರಲ್ಲಿ 21 ಕಳೆದ್ರೆ 9 9x 135 ರಲ್ಲಿ 45 ಅನ್ನು ಕಳೆಯಿರಿ 0 ನೆಕ್ಸ್ಟ್ 3 ರಲ್ಲಿ 4 ಹೋಗಲ್ಲ ಅಲ್ವಾ ಒಂದ ಕೈಲ ಕೊಟ್ಟಿರ್ತೀರಿ ಅವಾಗ ಇಷ್ಟ ಆಗುತ್ತೆ 9 ಅದು ಸೊನ್ನೆ ಆಗಿಬಿಡುತ್ತೆ x 90 / 9 9 ಅಂದ್ರೆ 9 ಅದಲೇ 90 x 10 ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ ನೋಡಿ ಇದೆಷ್ಟು 8ನೇ ಸಮಸ್ಯೆ ಇನ್ನ 9ನೇ ಸಮಸ್ಯೆಯನ್ನ ಏನು ಮಾಡೋಣ ಬಿಡಿಸೋಣ ನೋಡಿ 9ನೇ ಸಮಸ್ಯೆ ಏನಿದೆ ಅಂತ ಮೊದಲ ಸಮಸ್ಯೆಯನ್ನ ಬರೆದುಕೊಳ್ಳೋಣ 2y + 5/3 = 26/3 -5 ಓಕೆ ನೋಡಿ ಇವಾಗ ಇಲ್ಲಿ ಕೂಡ ಹಾಗೆ 1 1 ಇಲ್ಲಿ 3 ಇದೆ 1 3 ಲೇ 3 ಅಂದೆ ಓಕೆ 3 ಇದೆ 6y + 5 ನೆಕ್ಸ್ಟ್ 3 ಅರ್ಥ ಆಗ್ತಾ ಇದೆಯಲ್ಲ ನೆಕ್ಸ್ಟ್ ಏನು ಮಾಡಬೇಕು ಇವಾಗ ಈಕ್ವಲ್ ಟು ಇಲ್ಲಿ ಹಾಗೆ 3 ಅಂದೆ 3 26 ಅಂದೆ 26 - 3y / 3 ನೋಡಿ क्लियर ಮಾಡ್ಕೊಳ್ಳಿ ಲಸಾಹವನ್ನ ಏನು ಮಾಡಬೇಕು ನಾವು ಇಲ್ಲಿ ತಗಿಬೇಕಾಗುತ್ತೆ ಹೌದಲ್ಲ 6y + y ಇನ್ನ ಏನು ಮಾಡಬೇಕು ಇದನ್ನ ಕೂಡ ಓರೆ ಗುಣಾಕಾರ ಈ ರೀತಿಯಾಗಿ 3 * 6y + 5 = 3 * 26 - 3y 6 3 ಲೆ 18y + 3 5 ಲೆ 15 26 ಇಂಟು 3 ಮಾಡ್ರಿ 3 6 ಲೆ 18 3 ಲೆ 6 ಒಂದ 7 78 3 3 ಲೆ 9 5 ಈಗ ಏನು ಮಾಡೋದು ಸಜಾತಿ ಪದಗಳನ್ನೆಲ್ಲ ಒಂದ ಸೈಡ್ ಮಾಡೋಣ 18 5 + 9 5 ಯಾಕಂದ್ರೆ ಮೈನಸ್ ಇದೆ ಈ ಕಡೆ ಬಂದ ತಕ್ಷಣ 78 - 15 18 ರಲ್ಲಿ 18 9 ಕೂಡಿಸಿದ್ರೆ 27 5 3 6 ಇವಡಲ್ಲ ಒಂದ ಅದ್ರೆ 8 ಲೆ 63 ಏ y = 63/27 ಕಟ್ ಹೊಡಿರಿ 3 ರಲ್ಲಿ ಹೋಗುತ್ತಲ್ಲ 3 9 ಲೆ 27 3 ರಲ್ಲಿ 6 3 ಅಂದ್ರೆ 3 ಮತ್ತೆ 3 ರಲ್ಲಿ 3 3 ಲೆ 9 3 7 ಲೆ 21 ಇನ್ ಹೋಗಲ್ಲ y = 7/3 ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ ಈಜಿ ಇದೆ ಏನು ಪ್ರಾಬ್ಲಮ್ ಇಲ್ಲ ನೆಕ್ಸ್ಟ್ 10ನೇ ಸಮಸ್ಯೆಯನ್ನ ಬಿಡಿಸೋಣ ಲಾಸ್ಟ್ ಸಮಸ್ಯೆ ಏನಿದೆ ನೋಡಿ 3m = 5m - 8/5 ನೋಡಿ ಮೊದಲ ಸಮಸ್ಯೆನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ಕೋಬೇಕು ನಾವು ಇಲ್ಲಿ ಏನು ಇಲ್ಲಲ್ಲ ಡೈರೆಕ್ಟ್ ಆಗಿ ನಾವು ಈ ಕಡೆ ತೆಗೆದುಕೊಂಡು ಬರೋದಕ್ಕಿಂತ ಇಲ್ಲಿ ಏನು ಮಾಡೋಣ ಏನು ಇಲ್ಲ ಅಂದ್ರೆ 1 ಇರುತ್ತೆ ಹೌದಾ ಇದನ್ನ 5 ಇದು 1 3m = 5 ಇಲ್ಲಿ 25m - 8/5 ಅಂದ್ರೆ ಸ್ಟೆಪ್ ಕ್ಲಿಯರ್ ಐತಲ್ಲ ಇವಾಗ ಇದನ್ನ ಈ ರೀತಿಯ ಗುಣಾಕಾರ ಮಾಡಿದ್ರೆ ಡೈರೆಕ್ಟ್ ಆಗಿ ಮಾಡ್ಬಿಡ್ತೀನಿ 5 3 ಲೆ 15 m = 25m - 8 ಓಕೆ ಈಗ ನೋಡಿ 15m - 25m - 8 ಓಕೆ ಈಗ 15 ರಲ್ಲಿ 25 ಅನ್ನು ಮೈನಸ್ ಮಾಡಿದ್ರೆ ಎಷ್ಟು ಆಗುತ್ತೆ -10m ದೊಡ್ಡ ಅಂಕಿಯಿಂದ ಚಿಹ್ನೆ ನೀಡಬೇಕು -8 m - 8 -10 ಈ ಕಡೆ ತಗೊಳ್ಳಿ 2 4 ಲೆ 8 2 5 ಲೆ 10 m ಎಷ್ಟು ಆಯ್ತು ಮಕ್ಕಳೇ ಈ ಚಿಹ್ನೆಗಳು ಹೋಗ್ಬಿಟ್ಟಿರ್ತಾವ 4/5 ಅರ್ಥ ಆಯ್ತಲ್ಲ ಈಜಿ ಆಗಿದೆ ನೋಡಿ ಇಲ್ಲಿಗೆ
ಹತ್ತು ಸಮಸ್ಯೆಗಳನ್ನು ನಾನೇನು ಮಾಡಿದ್ದೀನಿ ನಿಮಗೆ ಸುಲಭವಾಗಿ ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಯಿತು ಅಂತ ನಾನು ಭಾವಿಸಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. 3.3 ಅಭ್ಯಾಸ ಇಲ್ಲಿಗೆ ಕ್ಲೋಸ್ ಆಯಿತು. ಮುಂದಿನ ತರಗತಿಯಲ್ಲಿ 3.4ರಲ್ಲಿ ಬರ್ತಕ್ಕಂಥ ಅಭ್ಯಾಸಗಳನ್ನು ಬಿಡಿಸೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.